ಶಿವಮೊಗ್ಗ ಘಟನೆ ಮಾಸುವ ಮುನ್ನ ಮತ್ತೊಂದು ದುರಂತ ಸಂಭವಿಸಿದೆ. ಚಿಕ್ಕಬಳ್ಳಾಪುರದ ಹಿರೇನಾಗವಲ್ಲಿಯ ಕಲ್ಲು ಕ್ವಾರಿಯಲ್ಲಿ ಸ್ಫೋಟವಾಗಿದೆ. ಗ್ರಾನೇಟ್ ಸ್ಫೋಟಕ್ಕೆ ತಂದಿದ್ದ ಜಿಲಿಟಿನ್ ಕಡ್ಡಿಗಳು ಬ್ಲಾಸ್ಟ್. ಶಿವಮೊಗ್ಗ ಘಟನೆ ಮಾಸುವ ಮುನ್ನ ಮತ್ತೊಂದು ದುರಂತ. ಚಿಕ್ಕಬಳ್ಳಾಪುರದ ಹಿರೇನಾಗವಲ್ಲಿಯ ಕಲ್ಲು ಕ್ವಾರಿಯಲ್ಲಿ ಸ್ಫೋಟವಾಗಿದೆ. ಗ್ರಾನೇಟ್ ಸ್ಫೋಟಕ್ಕೆ ತಂದಿದ್ದಂತಹ ಜಿಲಿಟಿನ್ ಕಡ್ಡಿಗಳು ಬ್ಲಾಸ್ಟ್. ಜಿಲಿಟಿನ್ ಸ್ಫೋಟಕ್ಕೆ ಒಟ್ಟು ಆರು ಕಾರ್ಮಿಕರು ಬಲಿಯಾಗಿದ್ದಾರೆ. ಶ್ರೀ ಭ್ರಮರ ವರ್ಷಿಣಿ ಕ್ರಷರ್ನಲ್ಲಿ ಜಿಲಿಟಿನ್ ಸ್ಫೋಟಗೊಂಡಿದೆ. ಸ್ಫೋಟದ ರಭಸಕ್ಕೆ ಕಾರ್ಮಿಕರ ದೇಹಗಳು ಛಿದ್ರ ಛಿದ್ರವಾಗಿವೆ. ಸ್ಥಳದಲ್ಲೇ ಸುಟ್ಟು ಕರಕಲಾಗಿರುವ ಐವರ ಮೃತದೇಹಗಳು. ಗುಡಿಬಂಡೆ ಬಿಜೆಪಿ ಮುಖಂಡ ನಾಗರಾಜ್ಗೆ ಸೇರಿದಂತಹ ಕ್ರಷರ್ ಇದು. ಸ್ಫೋಟದಿಂದಾಗಿ ಹಿರೇನಾಗವಲ್ಲಿ ಗ್ರಾಮದ ಸುತ್ತಲೂ ಆತಂಕ ಮನೆ ಮಾಡಿದೆ. ನನ್ನೆ ತಡರಾತ್ರಿ ನಡೆದಂತಹ ಘಟನೆ ಇದು. ಶಿವಮೊಗ್ಗದ ಹುಣಸೋಡು ಘಟನೆ ಮಾಸುವ ಮುನ್ನವೇ ಮತ್ತೊಂದು ದುರಂತ. ಈ ಘಟನೆಗೆ ಒಂದು ಕಡೆ ಪ್ರಧಾನಿ ನರೇಂದ್ರ ಮೋದಿಯವರು ಕೂಡ ಸಂತಾಪವನ್ನ ಸೂಚಿಸಿದ್ದಾರೆ. ಮೃತರ ಕುಟುಂಬಕ್ಕೆ ಸಾಂತ್ವನ ಹೇಳಿದ್ದಾರೆ. ಈಗಾಗಲೇ ಘಟನೆ ನಡೆದಂತಹ ಸ್ಥಳಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಸುಧಾಕರ್ ಅವರು, ಡಿಸಿ ಲತಾ, ಎಸ್ಪಿ, ಡಿವೈಎಸ್ಪಿ, ಎಡಿಜಿಪಿ ಸೇರಿದಂತೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಭೇಟಿ ನೀಡಿ ಈ ಘಟನೆಗೆ ಏನು ಕಾರಣ, ಹೇಗಾಯಿತು ಎಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕಲೆ ಹಾಕಿದ್ದಾರೆ. ಅಷ್ಟೇ ಅಲ್ಲ, ಘಟನಾ ಸ್ಥಳವನ್ನು ಪರಿಶೀಲನೆ ಮಾಡಿದ ಬಳಿಕ ಸುಧಾಕರ್ ಅವರು ಮಾತನಾಡಿ ಈ ಘಟನೆಗೆ ಮೂಲ ಕಾರಣ ಘಟನೆಯ ಈ ಕ್ರಷರ್ನ ಮಾಲೀಕರೇ, ಅದು ಮೂವರು. ಆ ಮೂವರನ್ನು ಇಂದು ಸಂಜೆಯ ಒಳಗಾಗಿ ಪೊಲೀಸರು ಅರೆಸ್ಟ್ ಮಾಡ್ತಾರೆ ಅನ್ನುವಂತಹ ಮಾಹಿತಿಯನ್ನು ಭರವಸೆಯನ್ನು ನೀಡಿದರು. ಇನ್ನು ಗೃಹ ಸಚಿವ ಬಸವರಾಜ ಬೊಮ್ಮಾಯಿ ಅವರು ಕೂಡ ಘಟನಾ ಸ್ಥಳಕ್ಕೆ ಬಂದಿರುವಂತಹ ದೃಶ್ಯ ಇದು. ಗೃಹ ಸಚಿವ ಬಸವರಾಜ ಬೊಮ್ಮಾಯಿ ಸ್ಥಳಕ್ಕೆ ಆಗಮಿಸಿದ್ದಾರೆ. ಅಧಿಕಾರಿಗಳಿಂದ ಘಟನಾ ಕುರಿತಾದಂತಹ ಎಲ್ಲ ಮಾಹಿತಿಯನ್ನು ಪಡೆದುಕೊಳ್ತಿದ್ದಾರೆ. ಘಟನೆಗೆ ಏನು ಕಾರಣ, ಯಾರ ಬೇಜವಾಬ್ದಾರಿಯಿಂದ ಈ ರೀತಿಯಾಗಿದೆ, ಈಗ ವಿಚಾರಣೆ ಯಾವ ಹಂತದಲ್ಲಿ ನಡೀತಾ ಇದೆ, ಎಲ್ಲದರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ. ಇದಕ್ಕೂ ಮುನ್ನ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಸುಧಾಕರ್ ಅವರು ಸ್ಥಳಕ್ಕೆ ಭೇಟಿ ನೀಡಿ ಸಮಗ್ರ ಪರಿಶೀಲನೆಯನ್ನ ನಡೆಸಿದ್ರು. ಈಗ ಗೃಹ ಸಚಿವ ಬಸವರಾಜ ಬೊಮ್ಮಾಯಿ ಅವರು ಸ್ಥಳದಲ್ಲಿದ್ದಾರೆ. ಜಿಲೆಟನ್ ಸ್ಫೋಟ ಸ್ಥಳಕ್ಕೆ ಸಚಿವ ಡಾಕ್ಟರ್ ಕೆ ಸುಧಾಕರ್ ಭೇಟಿ ನೀಡಿ ಇದು ಅತ್ಯಂತ ವಿಷಾದಕರ ಘಟನೆ ಅಂತ ಹೇಳಿದ್ರು. ಕಾನೂನು ಉಲ್ಲಂಘಿಸಿದವರ ವಿರುದ್ಧ ಕಠಿಣ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.